प्रिय बच्चों, सबको मेरा प्रणाम। आज हम इस कक्षा में नवीं कक्षा के मौसी पाठ के आगे के बारे में जानकारी प्राप्त करेंगे। मक्कले नावु ई तरगतियल्ली मौसी पाठद मुंदुवरिद भागवन्नु तिळिदुकोळ्ळोण। शब्दात् सूना खाली, सूना अंदरे खाली। खोजना ढूंढना हुडुकुदु। मकान घर मने। टेका ठहरने की जगह, उळिदुकोळ्ळुवा स्थळ। टिटककर सहसा रुक जाना, तक्षण निल्लुवुदु। पुल सेतु सेतुवे। आंके भर आना, दुखी होना दुखगोळ्ळुवुदु। भीमार रोगी कायिले। तबियत स्वास्थ्य आरोग्य। काट चारपाई, नालकु कालुगळन्नु होंदिरुवंतह मंच। दरी बिचौना चापे। कटोरा प्याला पात्रे। बिनती प्रार्थना प्रार्थने। कोटरी छोटा कमरा, चिक्कदादंत ओंदो रूम। चक्कर काटना घुमाना तिरुगाटा। मक्कळे ईग नावु मौसी पाठद मुंदुवरिद भागवन्नु तिळिदुकोळ्ळोण। कहे दिन बीत गई पर मौसी का कुछ पता नहीं चला। उसके बिना सारा मोहल्ला सूना सूना लगता था। अनेक दिनगळे कळेदु होदो पर मौसी का कुछ पता नहीं चला। आदरे मौसी एल्लिद्दारे अन्नोदु यारिगू सह गोत्तागलिल्ल। उसके बिना सारा मोहल्ला सूना सूना लगता था। मौसी इल्लदे सारा मोहल्ला अंदरे अवरु इरुवंतह मोहल्लेय ओंदु बीदि खाली खालियागि काणुत्तित्तु। एक दिन बच्चे मौसी की खोज में घूम रहे थे। ओंदु दिन मक्कळेल्लरू सह मौसियन्न हुडुकबेकु एंदु एल्लरू सह एल्ल कडे होग्तारे, खोज हुडुकाटवन्न माड्तारे। तभी एक मकान के अंदर से ऊंची ऊंची आवाज़ सुनाई दी। मक्कळेल्लरू हुडुको ओंदु समयदल्ली ओंदु मनेयल्ली ओळगडे अंदरंद्रे ओळगडे ऊंची ऊंची आवाज़ स्वल्प एनो ओंदु रीतिय शब्द अवरिगे केळिसुत्ते। हमने टेका तो नहीं ले रखा है मौसी। आग अवरिगे अन्सुत्ते टेका मौसी इल्लि उळिदुकोळ्ळुव ओंदु स्थळ इरबहुदा अन्बिट्टु आश्चर्यवागि अवरे तमगे तावे प्रश्नेयन्नु हाकोंडु, 20 दिन से तुम यहाँ हो, अब तुम किसी दूसरे के घर चली जाओ। आग मक्कळु हेळ्तारे सुमारु 20 दिनगळिंद मौसी नीनु इल्लि इरुवेया, अब तुम किसी दूसरे के घर चली जाओ। हागादरे ईग नीवु बेरेयवर मनेगे ಹೋಗುತ್ತಿದ್ದೀರಾ ಎಂದು ಮೌಸಿಗೆ ಮಕ್ಕಳೆಲ್ಲರೂ ಕೇಳ್ತಾರೆ। ಮೌಸಿ ಕಾ ನಾಮ್ ಸುನ್ಕರ್ ಬಚ್ಚೆ ಟಿಟಕ್ ಕರ್ ಖಡೆ ಹೋಗೈ। ಮೌಸಿಯ ಹೆಸರನ್ನು ಕೇಳಿದ ತಕ್ಷಣ ಮಕ್ಕಳೆಲ್ಲರೂ ತಕ್ಷಣ ಎಲ್ಲಿದ್ದರೋ ಅಲ್ಲಿ ತಕ್ಷಣ ಅಲ್ಲೇ ನಿಂತು ಬಿಡ್ತಾರೆ। ಆಶ್ಚರ್ಯವಾಗಿ ಮಕ್ಕಳು ನಿಂತ್ಕೊಬಿಡ್ತಾರೆ। ಬಂದ ದರ್ವಾಜೆ ಕಿ ದರಾರ್ ಮೇ ಸೆ ಝಾಂಕ್ ಕರ್ ದೇಖಾ ತೋ ಮೌಸಿ ಏಕ್ ಖಾಟ್ ಪರ್ ಲೇಟಿ ಥೀ। ಮುಚ್ಚಿರುವಂತಹ ಒಂದು ಮನೆಯ ಬಾಗಿಲಲ್ಲಿ, ದರಾರ್ ಅಂದರೆ ಒಂದು ಸ್ವಲ್ಪ ಜಾಗ ಇರುವಂಥದ್ದು, ಆ ಒಂದು ಜಾಗದಲ್ಲಿ ಝಾಂಕಕರ್ ಅಂದರೆ ಇಣುಕಿ ನೋಡುವುದು, ಮಕ್ಕಳು ಆ ಬಾಗಿಲಿನ ಸಂದಿನಲ್ಲಿ ಏನು ಮಾಡ್ತಾರೆ ಇಣುಕಿ ನೋಡ್ತಾರೆ। ದೇಖಾ ತೋ ಮೌಸಿ ಏಕ್ ಖಾಟ್ ಪರ್ ಲೇಟಿ ಥೀ। ಇಣುಕಿ ನೋಡುವಾಗ ಮೌಸಿ ಒಂದು ಮಂಚದ ಮೇಲೆ ಅವರು ಮಲಗಿದ್ರು। ಉಸ್ಕೆ ಬಾಲ್ ಉಲ್ಚೆ ಹುಯೆ ಔರ್ ಚೆಹರಾ ಸೂಖಾ ಹುವಾ ಥಾ। ಬಾಲ್ ಅಂದರೆ ಕೂದಲು, ಉಲ್ಚೆ ಅಂದರೆ ಅವರ ಕೂದಲೆಲ್ಲವೂ ಸಹ ಏನಾಗಿತ್ತು, ಗಂಟನ್ನು ಕಟ್ಕೊಂಡಿತ್ತು।
और चेहरा सूखा हुआ था, और मुख बाड़ोगित्तु, मौसी मुख बाड़ोगित्तु। मौसी को ऐसी स्थिति में देखकर बच्चों को बहुत दुख हुआ और गुस्सा आया। मौसी परिस्थित नोड़ी मक्कलिगे बहुत दुख सह आगते मत्ते बहुत कोप बरते। दूसरे दिन बच्चे हॉकी मैच खेलकर लौट रहे थे तो रास्ते में फूल के पास मौसी बैठी नजर आई। नंतरद दिनगळल्लि मक्कळु हाकियन्नु हाकि आटवन्नु आडिकोंडु वापस बरुवाग मौसी रस्ते में फूल रस्ते ओंदु सेतुवे मेले अवरु सेतुवे पक्कदल्लि मौसी कुळितिरुवंत ओंदु दृष्टि अवरिगे काणुत्तंद्रे नजर दृष्टि। उसके पास एक छोटी सी गिटरी और लाठी भी थी। मौसी हत्तिरा ओंदु ಚಿಕ್ಕದಾದಂತ ಒಂದು ಗಂಟು ಜೊತೆಗೆ ಒಂದು ಲಾಟಿಯು ಸಹ ಇತ್ತು। ಮೌಸಿ ಕೋ ದೇಖ ಸಬ್ ಉಸೆ ಘೇರ್ ಕರ್ ಪ್ರಶ್ನೆ ಪೂಚ್ನೆ ಲಗಿ। ಮೌಸಿಯನ್ನು ನೋಡಿದ ತಕ್ಷಣ ಮಕ್ಕಳೆಲ್ಲರೂ ಸಹ ಮೌಸಿಯ ಸುತ್ತುವರೆದು ನಿಂತು ಮೌಸಿಗೆ ಪ್ರಶ್ನೆಯನ್ನು ಕೇಳಲಿಕ್ಕೆ ಸ್ಟಾರ್ಟ್ ಮಾಡ್ತಾರೆ। ಮೌಸಿಗೆ ಪ್ರಶ್ನೆಯನ್ನು ಕೇಳಿದರು। ತು ಇತನೆ ದಿನ ಕಹಾಂ ತಿ ಮೌಸಿ, यहाँ क्यों बैठी हो, एक ने पूछा। ಒಬ್ಬ ಹುಡುಗ ಅವರಲ್ಲಿ ಒಬ್ಬರು ಹೇಳ್ತಾರೆ, ಇತನೇ ದಿನ ಇಷ್ಟು ದಿನದವರೆಗೆ ಮೌಸಿ ನೀನು ಎಲ್ಲಿದ್ದೆ, ಇಲ್ಲಿ ಯಾಕೆ ಕುಳಿತಿರುವೆ ಎಂದು ಪ್ರಶ್ನೆಯನ್ನು ಕೇಳ್ತಾರೆ। ಮೈ ಯಹಾ ಸೇ ಜಾ ರಹಿ ಹೂಂ ಬೇಟಾ, ಆಗ ಅವಳು ಹೇಳ್ತಾಳೆ, ನಾನು ಇಲ್ಲಿಂದ ಈಗ ನಾನು ಹೊರಟಿದ್ದೇನೆ। ಕಹತೆ ಹುಯ್ಯ ಮೌಸಿಕಿ ಆಂಕೆ ಭರಾಯಿ, ನಾನು ಇಲ್ಲಿಂದ ಹೊರಡುತ್ತಿದ್ದೇನೆ ಅಂತ ಹೇಳ್ತಾ ಮೌಸಿಯ ಕಣ್ಣಲ್ಲಿ ಕಣ್ಣೀರು ಬರುತ್ತೆ। ತೂ ತೋ ಭೀಮಾರ್ತಿ ಮೌಸಿ, ತಬಿಯತ್ ಕೈಸಿ ಹೈ, ಆಗ ಅವರಲ್ಲಿ ಮತ್ತೊಬ್ಬನು ಹೇಳ್ತಾನೆ, ತೂ ತೋ ಭೀಮಾರ್ತಿ, ನೀನು ಬಹಳ ಕಾಯಿಲೆಯಿಂದ ಕೂಡಿದ್ದೆ, ಈಗ ನಿನ್ನ ಆರೋಗ್ಯ ಹೇಗಿದೆ ಎಂದು ಬಲದೇವನ ಕೇಳ್ತಾನೆ। ಬೇಟಾ ಮೈ ಠೀಕ್ ಹೋಗಯಿ ಹೂಂ, ಆಗ ಮೌಸಿ ಹೇಳ್ತಾರೆ, ಈಗ ನಾನು ಚೆನ್ನಾಗಿದ್ದೀನಿ, ಅಪ್ನ ಗಾಂವ್ ಜಾ ರಹಿ ಹೂಂ, ನಾನೀಗ ಚೆನ್ನಾಗಿದ್ದೀನಿ ಆದರೆ ನನ್ನ ಊರಿಗೆ ನಾನು ಹೋಗ್ತಾ ಇದ್ದೀನಿ। ಹಮ್ ತುಜೆ ಕಹಿ ನಹಿ ಜಾನೇ ದಿಂಗೆ ಮೌಸಿ, ಆಗ ಮಕ್ಕಳೆಲ್ಲರೂ ಸಹ ಒಟ್ಟಾಗಿ ಹೇಳ್ತಾರೆ, ನಾವು ನಿಮಗೆ ಎಲ್ಲೂ ಸಹ ಹೋಗಲಿಕ್ಕೆ ಬಿಡಲ್ಲ। ಸಬ್ನೆ ಏಕ್ ಸ್ವರ್ ಸೇ ಏಕ್ ಸ್ವರ್ ಮೇ ಕಹಾ, ಎಲ್ಲರೂ ಸಹ ಒಟ್ಟಿಗೆ ಮೌಸಿ ನಿಮ್ಮನ್ನು ನಾವು ಹೋಗುವುದಕ್ಕೆ ಬಿಡಲ್ಲ ಎಂದು ಹೇಳ್ತಾರೆ। ಮೌಸಿ ಕಿ ಆಂಕೋ ಮೇ ಹಾಸೋ ಚಲೆ ಕುಟೆ, ನಂತರ ಮೌಸಿಯ ಕಣ್ಣಲ್ಲಿ ಮತ್ತೆ ಕಣ್ಣೀರು ಬರುತ್ತೆ। ದುಕಾನ್ಕೆ ಸಾಮ್ನೆ ಏಕ್ ಕಾಟ್ ಪಿಚಿ ಥಿ, दो तीन लड़के भागकर खाट उठा ले आए। ಒಂದು ಅಂಗಡಿಯ ಮುಂದೆ ಒಂದು ಕಾಟ್ ಅಂದರೆ ಒಂದು ಮಂಚ ಇರುತ್ತೆ। ದೋ ತೀನ್ ಲಡ್ಕೆ ಭಾಕರ್, ಇಬ್ಬರು ಮೂರು ಜನ ಹುಡುಗರು ಓಡೋಗಿ ಆ ಕಾಟನ್ನು ತಗೊಂಡು ಬರ್ತಾರೆ। ಉಸ್ ಪರ್ ಮೌಸಿ ಕೋ ಜಬರ್ದಸ್ತಿ ಬೈಟಾ ದಿಯಾ, ಆ ಒಂದು ಕಾಟಿನ ಮೇಲೆ ಮೌಸಿಯನ್ನು ಸರಿಯಾಗಿ ಕೂರಿಸ್ತಾರೆ। ಕಾಟ್ ಕೋ ಸೀದೆ ನಿಮ್ ಕೆ ಪೇಟ್ಕೆ ನೀಚೆಯಲ್ಲೇ ಆಯಿ, ಆ ಕಾಟಿನ ಮೇಲೆ ಮೌಸಿಯನ್ನು ಕೂರಿಸಿ ಆ ಕಾಟನ್ನು ತಗೊಂಡು ಮಕ್ಕಳು ನೇರವಾಗಿ ಬೇವಿನ ಮರದ ಕೆಳಗಡೆ ತಗೊಂಡು ಬರ್ತಾರೆ। ಮೌಸಿಯನ್ನು ಕಾಟಿನ ಮೇಲೆ ಕೂರಿಸಿಕೊಂಡು ಆ ಕಾಟನ್ನು ಬೇವಿನ ಮರದ ಕೆಳಗಡೆ ತಗೊಂಡು ಬರ್ತಾರೆ। ಕನ್ನಯ್ಯ ಭಾಕರ್ ಅಪ್ನೇ ಘರ್ ಸೇ ದರಿ ಔರ್ ತಕಿಯ ಲಾಯ, ಕನ್ನಯ್ಯ ಅನ್ನೋ ಹುಡುಗ ಓಡೋಗಿ ತಮ್ಮ ಮನೆಯಿಂದ ಮೌಸಿಗೆ ಕಾಟ್ ಮೇಲೆ ಹಾಸಲಿಕ್ಕೆ ಹಾಸಿಗೆ ಅಂದರೆ ಚಾಪೆಯನ್ನು ಜೊತೆಗೆ ತಕ್ಕಿಯ ಅಂದರೆ ತಲೆ ದಿಂಬನ್ನು ತಗೊಂಡು ಬರ್ತಾನೆ। ಉಷಾ ಥಾಳಿ ಮೇದೋ ರೋಟಿಯ ಲಾಯಿ, ಉಷಾ ಏನು ಮಾಡ್ತಾಳೆ ಅಂದರೆ ತಟ್ಟೆಯಲ್ಲಿ ಎರಡು ರೊಟ್ಟಿಗಳನ್ನು ತಗೊಂಡು ಬರ್ತಾಳೆ। ಯೋಗರಾಜ್ ಏಕ್ ಕಟೋರ್ ಮೇ ದೂಧ್ ಲಾಯ, ಯೋಗರಾಜನು ಒಂದು ಲೋಟದಲ್ಲಿ ಅವನು ಹಾಲನ್ನು ತಗೊಂಡು ಬರ್ತಾನೆ।
गोपाल घर से लैंप उठा लाया, मुन्नी पीने के लिए पानी लाई। ಗೋಪಾಲನ ಮನೆಯಿಂದ ಬೆಳಕಿಗಾಗಿ ಅವನು ಒಂದು ಲೈಂಪನ್ನು ತಗೊಂಡು ಬರ್ತಾನೆ। ಮುನ್ನಿ ಪೀನೇಕೆಲೇ ಪಾನಿ ಲಾಯಿ, ಮುನ್ನಿ ಕುಡಿಲಿಕ್ಕೆ ನೀರನ್ನು ತಗೊಂಡು ಬರ್ತಾಳೆ। ಬಲದೇವ್ಕೆ ಪೀತ ಡಾಕ್ಟರ್ ಥೇ, ಬಲದೇವನ ತಂದೆ ಡಾಕ್ಟರ್ ಆಗಿದ್ದರು। ವಹ ಆಪ್ನೆ ಪೀತಾಕೋ ಕ್ಲಿನಿಕ್ ಸೇ ಖೀಂಚ್ ಲಾಯ, ಬಲದೇವ ತಮ್ಮ ತಂದೆಯನ್ನು ಕ್ಲಿನಿಕ್ಕಿಗೆ ಹೋಗಿ ಅಲ್ಲಿಂದ ಅವರ ತಂದೆಯನ್ನು ಕರೆದುಕೊಂಡು ಬರ್ತಾನೆ। ಮೌಸಿ ಬಿಮಾರ್ ಹೈ, ಮೌಸಿಗೆ ಹುಷಾರಿಲ್ಲ ಎಂದು ತಮ್ಮ ತಂದೆಯನ್ನು ಬಲದೇವ ಕರ್ಕೊಂಡು ಬರ್ತಾನೆ। ಆಪ್ ಜಲ್ದಿ ಚಲ್ಕೆ ದೇಖಿ, ಬೇಗ ಹೋಗಿ ಮೌಸಿಯನ್ನು ನೋಡಿ ಎಂದು ಅವರ ತಂದೆಗೆ ಹೇಳ್ತಾನೆ। ಬಚ್ಚೆ ಸೋಚನೆ ಲಗೆ ಕಿ ಮೌಸಿ ಕೋ ಕಹಾಂ ಟಹರಾಯ ಜಾಯ। ನಂತರ ಮಕ್ಕಳೆಲ್ಲರೂ ಸಹ ಯೋಚನೆಯನ್ನು ಮಾಡ್ತಾರೆ, ಮೌಸಿಗೆ ನಾವು ಎಲ್ಲಿ ಉಳಿಸೋದು। ಉನ್ಹೊನೆ ನಿರ್ಣಯ ಲಿಯಾ ಕಿ ವೇ ಬಾರಿ ಬಾರಿ ಸೇ ಉಸೆ ಅಪ್ನೆ ಘರ್ ಮೇ ರಕೆಂಗೆ। ಮತ್ತು ಮಕ್ಕಳೆಲ್ಲರೂ ಯೋಚನೆಯನ್ನು ಮಾಡ್ತಾರೆ, ನಾವು ಸರದಿಯ ಪ್ರಕಾರ ಮೌಸಿಗೆ ನಮ್ಮ ನಮ್ಮ ಮನೆಯಲ್ಲಿ ಇರಿಸಿಕೊಳ್ಳೋಣ, ಒಬ್ಬೊಬ್ಬರ ಮನೆಯಲ್ಲಿ ಒಂದೊಂದು ದಿನ ಅಥವಾ ಎರಡೆರಡು ದಿನ ಇರಿಸುವ ರೀತಿಯಲ್ಲಿ ಸರದಿಯನ್ನು ಮಾಡಿಕೊಂಡು ಇರಿಸೋಣ। ಬಾದ್ ಮೇ ಉನ್ಹೊನೆ ಎಡ್ ಮಾಸ್ಟರ್ ಜಿ ಸೆ ಬಿಂತಿ ಕಿ ಮೌಸಿ ಕೋ ಸ್ಕೂಲ್ ಮೇ ಕಾಮ್ ದಿಯಾ ಜಾಯಿ। ನಂತರ ನಾವು ನಮ್ಮ ಶಾಲೆಯ ಎಡ್ ಮಾಸ್ಟರಲ್ಲಿ ಕೇಳಿಕೊಳ್ಳೋಣ, ಮೌಸಿಗೆ ನಾವು ನಮ್ಮ ಶಾಲೆಯಲ್ಲೇ ಏನಾದರೂ ಒಂದು ಕೆಲಸವನ್ನು ಕೊಡಿಸೋಣ ಎಂದು ಮಕ್ಕಳೆಲ್ಲರೂ ಸಹ ಮಾತಾಡ್ಕೋತಾರೆ। ಹೆಡ್ ಮಾಸ್ಟರ್ ಜೀನೆ ಮಾನ್ ಲಿಯಾ ಆರ್ ಮೌಸಿ ಕೋ ರಹನೆ ಕೇಳಿಯೇ ಸ್ಕೂಲ್ ಮೇ ಏಕ್ ಕೊಠರಿ ಬಿ ದೇದಿ। ಅದೇ ರೀತಿ ತಮ್ಮ ಹೆಡ್ ಮಾಸ್ಟರಿಗೂ ಸಹ ಮಕ್ಕಳೆಲ್ಲರೂ ಹೋಗಿ ಹೇಳ್ತಾರೆ, ಆಗ ಹೆಡ್ ಮಾಸ್ಟರು ಸಹ ಮಕ್ಕಳು ಹೇಳಿದ ರೀತಿಯಲ್ಲಿ ಒಪ್ಕೋತಾರೆ। ಮತ್ತು ಮೌಸಿಯನ್ನು ಉಳಿದುಕೊಳ್ಳಲು ತಮ್ಮ ಶಾಲೆಯಲ್ಲೇ ಒಂದು ಕೊಠಡಿಯನ್ನು ಬಿಟ್ಕೊಡ್ತಾರೆ। ಮೌಸಿ ಫಿರ್ ಸೆ ಸ್ಕೂಲ್ ಕೆ ಆಂಗನ್ ಮೇ ಆನೆ ಲಗಿ, ಬಚ್ಚೆ ಉಸೆ ಘೇರೆ ರಹತೆ ಔರ್ ವಹ ಉನ್ನೆ ಕಹನಿಯ ಸುನಾತಿ। ಈಗ ಮೌಸಿ ಮತ್ತೆ ಶಾಲೆಯ ಒಂದು ಅಂಗಳಕ್ಕೆ ಬರುತ್ತಿದ್ದಾರೆ। ಮತ್ತು ಬಚ್ಚೆ ಉಸೆ ಘೇರೆ ರಹತೆ, ಮಕ್ಕಳೆಲ್ಲರೂ ಸಹ ಮೌಸಿಯನ್ನು ಸುತ್ತುವರೆದು ಮೊದಲಿನ ರೀತಿಯಲ್ಲಿ ಮೌಸಿ ಮಕ್ಕಳೆಲ್ಲರಿಗೂ ಸಹ ಕಥೆಯನ್ನು ಹೇಳುತ್ತಿದ್ದರು। ಕಭಿ ಕಭಿ ಲಾಠಿ ಟೇಕ್ತಿ ಹುಯಿ ಮೊಹಲೆ ಕಾ ಚಕ್ಕರ್ ಕಾಟ್ತಿ ಸಭಿ ಘರೋ ಮೇ ಝಾಂಕ್ ಉನ್ಕಾ ಕುಶಲ್ ಕ್ಷೇಮ ಪೂಜ್ತಿ। ಯಾವಾಗಲೂ ಸಹ ಅವರು ಲಾಠಿ ಟೇಕ್ತಿ ಅಂದರೆ ಒಂದು ಕೋಲನ್ನು ಇಟ್ಕೊಂಡು ಮೊಹಲ್ಲೆಯ ಇಡೀ ಒಂದು ಊರು ಬೀದಿ ಏನಿದೆ ಅದನ್ನು ಸುತ್ತುಕೊಂಡು ಬರ್ತಾಯಿದ್ರು। ಮತ್ತು ಎಲ್ಲರ ಮನೆಗೆ ಹೋಗಿ ಅವರ ಕ್ಷೇಮವನ್ನು ಕೇಳ್ತಾಯಿದ್ರು। ಸಾಂಸ್ ಡಲೆ ಅಪ್ನಿ ಕೊಠರಿ ಮೇ ಚಲಿ ಆತೆ ಅವ್ರ ಚೈನ್ ಕಿ ಸಾಂಸ್ ಲೇತಿ। ಸಂಜೆ ಆದ ನಂತರ ಅವರು ತಮ್ಮ ಕೊಠಡಿಗೆ ಬಂದು ಬಹಳ ಅಂದರೆ ಶಾಂತಿಯಿಂದ ಉಸಿರಾಟವನ್ನು ಆಡ್ತಾರೆ ಯಾರೋ ಮೌಸಿ। ಈ ತರಹ ಬಚ್ಚೊಂಕೆ ಪ್ರೇಮ ಸ್ನೇಹ ಭಾವ ಸೆ ಮೌಸಿ ಕೆ ಜೀವನ್ ಮೇ ಖುಷಿ ಕೆ ದಿನ್ ಲೌಟ್ ಆಯಿ। ಇದೇ ರೀತಿ ಮಕ್ಕಳಲ್ಲಿ ಪ್ರೇಮ ಮತ್ತು ಸ್ನೇಹದ ಒಂದು ಭಾವ ಮೌಸಿಯ ಜೀವನದಲ್ಲಿ ಬಹಳ ಖುಷಿಯನ್ನು ತರುತ್ತೆ। ಅಂದರೆ ಮಕ್ಕಳ ಪ್ರೀತಿ ಒಂದು ಸ್ನೇಹದ ಒಂದು ಭಾವನೆಯನ್ನು ನೋಡಿ ಮೌಸಿ ಬಹಳ ಖುಷಿಯನ್ನು ಪಡ್ತಾರೆ। ಖುಷಿ ಕೆ ದಿನ್ ಲೌಟಾಯಿ, ನಾನು ಖುಷಿಯಾಗಿರುವಂತಹ ಒಂದು ದಿನಗಳು ವಾಪಸ್ ನನಗೆ ಬಂದಿದೆ ಎಂದು ಮೌಸಿ ತಿಳಿದುಕೊಳ್ತಾರೆ। ಮಕ್ಕಳೇ, ಈಗ ನಾವು ಮೌಸಿ ಪಾಠದ ಬಗ್ಗೆ ಪೂರ್ಣವಾಗಿ ತಿಳಿದುಕೊಂಡೆವು। ಇನ್ ಪ್ರಶ್ನೆಗೆ ಉತ್ತರ ಲಿಖಿ, ಮಕಾನ್ಕೆ ಅಂದರ್ ಸೆ ಬಚ್ಚೊಂಕೋ ಕೈಸಿ ಆವಾಜೆ ಸುನಾಯಿ ದಿ, ಬಚ್ಚೊಂಕೋ ಕ್ಯೂ ಗುಸ್ಸಾ ಆಯಾ, ಮೌಸಿ ಕೆ ಖುಷಿ ಜೀವನ್ ಕಾ ವರ್ಣನ್ ಕಿಜಿಯೇ, ಧನ್ಯವಾದ।